ದರ್ಶನವ ನೀ ತೋರಯ ದೇವ ದರ್ಶನವ ನೀ ತೋರಯ ದರ್ಶನವ ನೀ ತೋರಯ ದೇವ ದರ್ಶನವ ನೀ ತೋರಯ ಪಾಂಡವರೈವರ ಪ್ರಾಣವು ನೀನು ಕೃಷ್ಣ ಮಾಧವ ಪಾಂಡವರೈವರ ಪ್ರಾಣವು ನೀನು ಪರಮ ದಯಾಕರ ಕೊಡು ಎನಗ ಭಯವ ಪರಮ ದಯಾಕರ ಕೊಡು ಎನಗ ಭಯವ ಜೀವವು ನೀನೆಂದು ನಂಬಿದೆನಯ್ಯ ಜೀವವು ನೀನೆಂದು ನಂಬಿದೆನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರ್ಶನವ ನೀ ತೋರಯ ದೇವ ದರ್ಶನವ ನೀ ತೋರಯ ಅರಣ್ಯವಾಸವ ಅವರ ಜ್ಞಾನುಸಾರದಿ ಅರಣ್ಯವಾಸ ಅವರ ಜ್ಞಾನುಸಾರದಿ ಆನಂದದಿ ನಾವು ಕಳೆದೆವು ದೇವ ಆನಂದದಿ ನಾವು ಕಳೆದೆವು ದೇವ ಪಾಮರರಾದ ಪಾಂಡವರಿಗೆ ನೀ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರ್ಶನವ ನೀ ತೋರಯ ದೇವ ದರ್ಶನವ ನೀ ತೋರಯ ಕೃಷ್ಣ ಮಾಧವ ಮುರಹರಿ ಅಜ್ಞಾತವಾಸ ವನವಾಸಗಳನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ಶ್ರೀಕೃಷ್ಣನ ಪರಮಾತ್ಮ ನಮ್ಮ ಮೇಲೆ ಕರುಣೆ ಬಾರಲೇವಿ ಇರಲಿ. ಈಗಲೇ ಶ್ರೀಕೃಷ್ಣನ ದ್ವಾರಕ್ಕೆ ಹೋಗಿ ಸಹಾಯ ಕೇಳಿ ಬರುವೆನು. ಭರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರಲ್ಲಿ ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದೊಳಗೆ. ಕುರು ಪಾಂಡವರಲ್ಲಿ ಸಿದ್ಧತೆಗೊಂಡಿ ಯುದ್ಧದ ಸುದ್ದಿಯ ಶೀಘ್ರದೊಳಗೆ. ನಂದಗೋಪ ಶ್ರೀಕೃಷ್ಣ ಸಹಿತ ಬಲರಾಮನ ಸಹಾಯ ಪಡೆಯಲು ನಂದಗೋಪ ಶ್ರೀಕೃಷ್ಣ ಸಹಿತ
ಬಲರಾಮನ ಸಹಾಯ ಪಡೆಯಲು ಭರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಭರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಅಲಮ ಭೀಮನ ವಧಿಸಲು ವಿಧ ವಿಧ ಪ್ರಯೋಗದ ಸಗಿರಲು ಭೀಮ ಅಲಮ ಭೀಮನ ವಧಿಸಲು ವಿಧ ವಿಧ ಪ್ರಯೋಗದ ಸಗಿರಲು ಕದೀಮನವನ ಎದೆಗಿಡದೆ ಮದಕರಿಯನ್ವಯ ಕೊಬ್ಬಿಹನು ಕದೀಮನವನ ಎದೆಗಿಡದೆ ಮದಕರಿಯನ್ವಯ ಕೊಬ್ಬಿಹನು ಮಾಧವನ ಬೆಂಬಲದಿ ಮೆರೆಯುವ ಮದಾಂಧ ಪಾಂಡವರಾಗ್ಬಟ್ಟವ ಮಾಧವನ ಬೆಂಬಲದಿ ಮೆರೆಯುವ ಮದಾಂಧ ಪಾಂಡವರಾಗ್ಬಟ್ಟವ ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲ್ ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲ್ ಭರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಭರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಪಾಂಡವರು ಆ ಪಾಂಡವರು ಈ ಪೃಥ್ವಿಯನ್ನಾಳಲು ಅಸಮರ್ಥರು ಅವರು ನನ್ನಂತೆಯೇ ಗಂಡುಗಳೇ ಆಗಿದ್ದರೆ ನನ್ನೊಡನೆ ಯುದ್ಧ ಮಾಡಿ ರಾಜ್ಯವನ್ನು ಗೆಲ್ಲಲಿ ಇಲ್ಲವಾದರೆ ಪುನಃ ಕಾಡಿಗೆ ಹೋಗಲಿ ಪಣ ತಟ್ಟಿ ಮಾಡುವೆನ ಯುದ್ಧ ಸತ್ತರೆ ಸಾನ್ನಿಧ್ಯ ಗೆದ್ದರೆ ಅಖಂಡ ಸಾಮ್ರಾಜ್ಯ ಆಗಾಗದ ಹೊರತು ಛಲವನ್ನು ಬಿಡನು ನೆಲವನ್ನು ಕೊಡೆನು ಓ ಕುಂತಿಸುತನಾದ ಕುತಂತ್ರಿಯಾದ ಪಾರ್ಥನು ನನಗಿಂತ ಮೊದಲೇ ದ್ವಾರಕೆಗೆ ಹೊರಟಿರುವನು ಇರಲಿ ನನ್ನ ಸುದೈವ ಬಲದಿಂದ ನಾನೇ ಮೊದಲ ದ್ವಾರಕೆಗೆ ತೆರಳಿ ಕೃಷ್ಣನ ಸಹಾಯವನ್ನು ಪಡೆದು ಬರುವೆನು ಯಾದವರಾಗನ ಸೈನ್ಯವು ದತ್ತರು ಸುಲಭದಿ ಮಣಿಸುವೆ ಶತ್ರುಗಳ ಯಾದವರಾಗನ ಸೈನ್ಯವು ದತ್ತರು ಸುಲಭದಿ ಮಣಿಸುವೆ ಶತ್ರುಗಳ ಬಾಮಾರಮಣ ನಮ್ಮ ಸನಾದ ನಾಚಗಯ್ಯ ಭೀಮನ ಬಾಮಾರಮಣ ನಮ್ಮ ಸನಾದ ನಾಚಗಯ್ಯ ಭೀಮನ ಮಧ್ಯಮ ಪಾಂಡವ ಪಾರ್ಥನ ವತ್ಸಲ ಮಿತ್ರ ಕಣ್ಣ ತೊಟ್ಟಿ ಹಣಪಣವ ಮಧ್ಯಮ ಪಾಂಡವ ಪಾರ್ಥನ ವತ್ಸಲ ಮಿತ್ರ ಕಣ್ಣ ತೊಟ್ಟಿ ಹಣಪಣವ ಕೊರಸಿಂಹಾಸನ ತಲುಪಿತು ನಿಂತ ವರ್ಷಿದ್ದಾರೆ ನಾಳಲ್ ಕೊರಸಿಂಹಾಸನ ತಲುಪಿತು ನಿಂತ ವರ್ಷಿದ್ದಾರೆ ನಾಳಲ್ ಭರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಭರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಕುರು ಪಾಂಡವರಲ್ಲಿ ಸಿದ್ಧತೆಗೊಂಡಿರುವ ಯುದ್ಧದ ಸುದ್ದಿಯ ಶೀಘ್ರದೊಳಗೆ ಕುರು ಪಾಂಡವರಲ್ಲಿ ಸಿದ್ಧತೆಗೊಂಡಿರುವ ಯುದ್ಧದ ಸುದ್ದಿಯ ಶೀಘ್ರದೊಳಗೆ ನಂದ ಗೋಪ ಶ್ರೀಕೃಷ್ಣ ಸಹಿತ ಬಲರಾಮನ ಸಹಾಯ ಪಡೆಯಲು ನಂದ ಗೋಪ ಶ್ರೀಕೃಷ್ಣ ಸಹಿತ ಬಲರಾಮನ ಸಹಾಯ ಪಡೆಯಲು ಭರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಭರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಭರದಿನಾಂ ತೆರಳುವೆ ಭರದಿನಾಂ ತೆರಳುವೆ ಇನ್ನು ನನ್ನ ಪಯಣ ದ್ವಾರಕಾ ನಗರಕ್ಕೆ ಬಿಚ್ಕೊಂಡು
ಕೃಷ್ಣ ದೇವಕೀ ನಂದನ ದಾನವ ಮರ್ದನ ಕೃಪೆ ಮಾಡೋ ಕರುಣಾ ಸಾಗರ ಕೃಷ್ಣ ಪರಮಾತ್ಮ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಪರಮಾತ್ಮ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಹರಿತು ಬೆರೆತು ನೆನೆವೆನು ದೇವ ಪರಮಾತ್ಮ ಹರಿತು ಬೆರೆತು ನೆನೆವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಪರಮಾತ್ಮ ವಾಸುದೇವ ಕಪಟ ನಾಟಕ ಸೂತ್ರಧಾರಿ ಪರಮಾತ್ಮ ಕಪಟ ನಾಟಕ ಸೂತ್ರಧಾರಿ ನಾನಾ ರೂಪದ ಗಾನ ವಿಹಾರಿ ಪರಮಾತ್ಮ ನಾನಾ ರೂಪದ ಗಾನ ವಿಹಾರಿ ಆನಂದ ಪರಮಾನಂದ ಪರಮಾತ್ಮ ಆನಂದ ಪರಮಾನಂದ ನಿನ್ನಯ ಧ್ಯಾನ ಪರಮಾತ್ಮ ನಿನ್ನಯ ಧ್ಯಾನ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಹರಿತು ಬೆರೆತು ನೆನೆವೆನು ದೇವ ಹರಿತು ಬೆರೆತು ನೆನೆವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಪರಮಾತ್ಮ ಶಾಂತಾಕಾರ ಕೃಷ್ಣ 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 ಶಾಂತಾಕಾರ ಜ್ಞಾನ ಗೋಚರ ಶಾಂತಾಕಾರ ಜ್ಞಾನ ಗೋಚರ ಶಾಂತಾಕಾರ ಜ್ಞಾನ ಗೋಚರ ನಿತ್ಯ ನಿರಂಜನ ಸತ್ಯ ಸ್ವರೂಪ ಪರಮಾತ್ಮ ನಿತ್ಯ ನಿರಂಜನ ಸತ್ಯ ಸ್ವರೂಪ ಜಗವೆಲ್ಲ
ತುಂಬಿದೆ ನಿನ್ನ ಮಾಯೆ ಹರಿತು ಬೆರೆತು ನೆನೆವೆನು ದೇವ ಹರಿತು ಬೆರೆತು ನೆನೆವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ಓಹೋ ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುವಂತಿದೆ ಹೊರೆ ಮುಚ್ಚಿದ ಕಣ್ಣುಗಳಿಂದ ಈ ಜಗದ ಲೀಲೆಯನ್ನು ನೋಡುತ್ತಿರ ಸ್ವಾಮಿ ನಿದ್ರಿಸು ನಿದ್ರಿಸು ನೀನು ಎಚ್ಚರಗೊಳ್ಳುವವರೆಗೂ ನಾನು ಇಲ್ಲಿಯೇ ಕಾದು ಕುಳಿತಿರುವೆ ಏನಿ ಭವನದ ಶೃಂಗಾರ ವೈಭವ ಮಾಧವನರ ಮನೆಯ ಮನಕ್ಕೆ ಮೋದಗೊಳಿಪದು ಭಲೆ ಮೋ ಜಗದಳಿದಕ್ಕೆ ಸಾಟಿ ಕಾಣೆನ ಭಲೆ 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 ಮಾಧವನರ ಮನೆಯ ಮನಕ್ಕೆ ಮೋದಗೊಳಿಪದು ಭಲೆ ಮೋ ಜಗದಳಿದಕ್ಕೆ ಸಾಟಿ ಕಾಣೆನ ಭಲೆ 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 ಮತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು ಮತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು ವಜ್ರಗಳ ಕಂಬಗಳು ವಜ್ರಗಳ ಕಂಬಗಳು ನೀಲಿ ಬಟ್ಟೆ ಕೆಂಪುಗಳು ವಜ್ರಗಳ ಕಂಬಗಳು ವಜ್ರಗಳ ಕಂಬಗಳು ನೀಲಿ ಬಟ್ಟೆ ಕೆಂಪುಗಳು ಓ ಮೇಲಿಯ ಪುಷ್ಪರಾಗ ವೈಡೂರ್ಯಗಳ ಸೊಬಗು ಓ ಮೇಲಿಯ ಪುಷ್ಪರಾಗ ವೈಡೂರ್ಯಗಳ ಸೊಬಗು ಕನ್ನದ ಕಲಶಗಳು ಪಳಪಳ ಹೊಳೆಯುವವ ಕನ್ನದ ಕಲಶಗಳು ಪಳಪಳ ಹೊಳೆಯುವವು ಮಾಧವನರ ಮನೆಯ ಮನಕ್ಕೆ ಮಾದಗೊಳಿಪದ ಬಲೆ ಮೋ ಜಗದಳಿದಕ್ಕೆ ಸಾಟಿ ಕಾಣನ ಬಲೆ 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 ಮಾಧವನ ಅರಮನೆಯೋ ಎನಿತು ರಮ್ಯವೋ ಶ್ರೀಹರಿಯ ಹೃದಯವಿದು ಅಗ್ನಿಗೂಢವೋ ಮಾಧವನ ಅರಮನೆಯೋ ಎನಿತು ರಮ್ಯವೋ ಶ್ರೀಹರಿಯ ಹೃದಯವಿದು ಅಗ್ನಿಗೂಢವೋ ಎತ್ತಲು ನೋಡುತ್ತಿರೇ ಮತ್ತಿನ ಪತ್ತಳಿಗಳು ಎತ್ತಲು ನೋಡುತ್ತಿರೇ ಮತ್ತಿನ ಪತ್ತಳಿಗಳು ಚಿತ್ತಕ್ಕೆ ಮುದವನ್ನು ನೀಡುತ್ತಲಿರುವುದು ನೋಡಲ್ ಚಿತ್ತಕ್ಕೆ ಮುದವನ್ನು ನೀಡುತ್ತಲಿರುವುದು ನೋಡಲ್ ಮಾಧವನರ ಮನೆಯ ಮೊನಕ್ಕೆ ಮೋದಗೊಳಿಪದು ಬಲೆ ಮೋ ಜಗದಳಿದಕ್ಕೆ ಸಾಟಿ ಕಾಣನ ಬಲೆ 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 ಏನಿ ಭವನದ ಶೃಂಗಾರ ವೈಭವ ವಿವಿಧ ಮಣಿಮಕುಟ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾಗಿ ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವುದಲ್ಲ ಮಾಧವನ ಅರಮನೆ ಎತ್ತ ನೋಡಿದ ರಕ್ತ ಮತ್ತು ರತ್ನಗಳನ್ನಿಟ್ಟು ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು ನಕ್ಷತ್ರಗಳ ಪುಂಜಗಳಂತೆ ಸುಂದರ ವಿನ್ಯಾಸದ ಶಿಲ್ಪಕಲಾ ಚಾತುರ್ಯ ಚಮತ್ಕಾರ ಹಬ್ಬ
ದೃಷ್ಟಿ ಬೀರಿದೊಡೆ ಮನಸೋರೆಗೊಳ್ಳುವ ಮಂದಹಾಸ. ಇದೇನಿದು? ನಯನ ಮನೋಹರವಾದ ಸುಂದರ ಶಿಲಾಬಾಲೆಯರ ಭಾವಭಂಗಿಗಳು. ಅದ್ಯಾವ ಶಿಲ್ಪಿಯ ಕೈ ಚಾತುರ್ಯ! ಬಳ್ಳಿಯಂತೆ ಬೆಳಕುವ ನಡು, ಮಿಂಚಿನಂತೆ ಹೊಳೆಯುವ ನಯನಗಳು, ಸಂಪಿಗೆ ಹೆಸರಿನಂತ ನೀಳನಾಸಿಕ, ಮಧುಚಂದ್ರನನ್ನೇ ಮೋಹಿಸುವಂತ ಮಂದಹಾಸ. ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆಯರ ಸೌಂದರ್ಯವೆಲ್ಲ ಎರಕವೈದು ಧರೆಗಿಳಿದ ಬಂದಂತೆ ಭಾಸವಾಗುತ್ತಿರುವ ಏ ಸುಂದರ ಶಿಲಾಬಾಲೆಯರ ಭಾವಭಂಗಿಗಳನ್ನು ನೋಡಿ ಭಾವಪರವಶನಾದೆ. ಸುಪ್ತ ಶರೀರವನ್ನೇ ಬಡಿದೆಬ್ಬಿಸಿ ಅರೆಬೆತ್ತಲೆಯ ತೋರುವ ಏ ಬಾಲಾಂಗನೆಯರ ಕಡೆಗಣ್ಣಿನ ಕುಡಿನೋಟದ ವೈಖರಿ. ಅಬ್ಬ, ಏ ಬಾಲಾಂಗನೆಯರನ್ನೊಮ್ಮೆ ಬಿಗಿದಪ್ಪಲೇ. ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಬಲ ನರ್ತಕಿಯರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಬಲ ಬಾಲಾಂಗನೆಯರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ರಣರಂಗ ಕುರುಧೀರ ಪ್ರಚಂಡ ಕೌರವ, ರಣರಂಗ ಕುರುಧೀರ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ. ಸ್ವಾಗತ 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 ಸುಸ್ವಾಗತ ಸ್ವಾಗತ ಗುರುನಂದನ. ವಜ್ರಕಾಯ ಸುಯೋಧನ, ಕೌರವ ಇದೇನಿದು? ಎಲ್ಲವೂ ಕನಸಿನಂತೆ ಕಂಗೊಳಿಸುತ್ತಿರುವುದಲ್ಲ. ಇದೇನು ಮಾಧವನ ಅರಮನೆಯೋ ಅಥವಾ ದೇವಶಿಲ್ಪಿ ಮಯಬ್ರಹ್ಮನಿಂದ ಸೃಷ್ಟಿಯಾದ ಮಾಯಾಭವನವೋ? ಓಹೋ, ಎಲ್ಲವೂ ಕೃಷ್ಣನ ಮಾಯಾಜಾಲ. ಕೃಷ್ಣ, ನಿನ್ನೆ ಮಾಯಾಶನಗರಿಯನ್ನು ನೋಡಿ ಬೆರಗಾಗೋನಲ್ಲ, ಏ ಛಲದಂಕಮಲ್ಲ. ಗಾಂಧಾರಿ ದೇವಿಯ ಗರ್ಭ ಸಂಜಾತ ಶತ್ರುವಂಶ ದುರೀಣ
ಹಸ್ತಿನಾವತಿಯ ಮಣಿಮುಕುಟ ರತ್ನ ಸಿಂಹಾಸನಾಧೀಶ್ವರನಾದ ಏ ಕೌರವೇಶ್ವರನ ಭವನಕ್ಕಿಂತಲೂ ಸಾಮಾನ್ಯ ಗೋಪಾಲನ ಭವನವು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ? ಛೇ, ಅದೆಂದಿಗೂ ಸಾಧ್ಯವಿಲ್ಲ. ಏ ಕೌರವೇಶ್ವರನ ಭವನಕ್ಕಿಂತ ಮತ್ತೊಂದಿರಲು ಸಾಧ್ಯವೇ ಇಲ್ಲ. ಸಾತ್ಯಕ್ಕೆ ಗುರುರಾಜ, ನಿಮ್ಮ ಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು. ಏನು? ನಾನು ದ್ವಾರಕೆಗೆ ಬಂದರು ಶ್ರೀಕೃಷ್ಣನು ಇನ್ನು ನಿದ್ರಿಸುತ್ತಿರುವನೇ? ಇರಲಿ, ನಾನೇ ಒಮ್ಮೆ ಎಚ್ಚರಿಸಿ ನೋಡುವೆನು. ಕೃಷ್ಣ, ಮಾಧವ, ಮುರಾರಿ, ಸಾರಥಿ, ಎಂತಹ ನಿಶ್ಚಿಂತ ಪುರುಷನಯ್ಯ ಇವ. ರಾಜ್ಯಾಧಿಕಾರವನ್ನೆಲ್ಲ ತನ್ನಣ್ಣನಾದ ಬಲರಾಮನಿಗೊಪ್ಪಿಸಿ ಈತನು ಮಾತ್ರ ಸುಖ ತಲುಪಲಲ್ಲಿ ನೀನರಾಗಿರುವನು. ವಸಂತ ಕುಸುಮಾಗ್ರಾಣಿತ ಸುಗಂಧ ಸುವಾಸನೆಯ ಕಂಪಿನಂತೆ ಕಂಗೊಳಿಸುತ್ತಿರುವ ಏ ಚತುರ್ದಶ ಭುವನ ಬ್ರಹ್ಮಾಂಡದ ದ್ವಾರಕಾ ನಗರದ ಅರಸು ನಂದಗೋಪಾಲನು ಹಗಲು ನಿದ್ರೆಯಲ್ಲಿ ಮಗ್ನನಾಗಿರುವುದಕ್ಕೆ ಏನೋ ಕಾರಣವಿರಲೇಬೇಕು. ನಿದ್ರಿಸಲಿ, ನಿದ್ರಿಸಲಿ. ಏತನು ಎಚ್ಚರನಾಗುವರು ಕಾದು ಕುಳಿತಿದ್ದು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಒಂದು ಮಾತಿದೆ ಸಾತ್ಯಕ್ಕೆ. ಏನು ಕುರುರಾಜ? ಪಾಂಡವರಿಗೂ ನಮಗೂ ಬೇಕರ ಸಂಗ್ರಾಮವು ಸನ್ನಿಹಿತವಾಗುತ್ತಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಾನೀಗ ಉತ್ತರ ಕೊಡಲು ಸಾಧ್ಯವಿಲ್ಲ ಕುರುರಾಜ. ಏಕೆ? ನಾವು ಶ್ರೀಕೃಷ್ಣ ಪರಮಾತ್ಮರ ಅಧೀನರು. ಶ್ರೀಕೃಷ್ಣನು ಎಲ್ಲಿರುವರೋ ನಾವು ಅಲ್ಲೇ ಇರುವೆವು. ಸರಿಯಾಗಿ ಹೇಳಿದೆ ಸಾತ್ಯಕ್ಕೆ. ಕೃಷ್ಣನು ನನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ಸಮಸ್ತ ಯಾದವ ಸೈನ್ಯವೇ ನಮ್ಮ ಪಕ್ಷವನ್ನು ವಹಿಸಿದಂತೆ ಸರಿ. ಇದರಲ್ಲಿ ಸಂದೇಹವೇನು ಕುರುರಾಜ? ಬನ್ನಿ, ಈ ಆಸನದಲ್ಲಿ ಕುಳಿತುಕೊಳ್ಳಿ. ಇದೇನಿದು? ನನ್ನ ಬುದ್ಧಿಗೆ ಏನಾದರೂ ಮಂಕು ಕವಿತೆ ಅಥವಾ ಏ ಕೃಷ್ಣ ಸಾನ್ನಿಧ್ಯವೇನಾದರೂ ನನ್ನ ಕ್ಷಾತ್ರ ತೇಜಸ್ಸಿಗೆ ಭಂಗ ತಂದಿತೆ? ಕ್ಷತ್ರಿಯ ಕುಲಾಲಮನು, ಆರ್ತಜನ ಪರಿಪಾಲಕನು, ಅಸಮಾನ ವಿಭಾವ ವಿಖ್ಯಾತಿಗಳಿಂದ ಮೇರು ಸದೃಶಯುಕ್ತನಾದ ನಾನು ಏ ಚಕ್ರೇಶ್ವರನು ಸಾಮಾನ್ಯ ಗೋಪಾಲನ ಪದತಲದಲ್ಲಿ ಛೇ, ಅವಮಾನ, ಅಸಂಭವ. ನನಗೆ ಯೋಗ್ಯವಾದ ಪೀಠ ಅದು
ಸ್ವಲ್ಪ ಕಿರೀಟ ಒಂದು ನಿಮಿಷ ಅರ್ಜುನ ಬರ್ಲಿರೋ ಒಂದು ನಿಮಿಷ ಬಂದೆ. ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಮಾಧವ ಮಧುಸೂದನ ಸ್ವಲ್ಪ ಕಿರೀಟ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ದೀನನ ಮೊರೆ ಕೇಳಿಸದೆ ಸಲುಹುವ ದಾನವ ವೈರಿ ದಿನರ ಸಲುಹುವ ಧ್ಯಾನವ ವೈರಿ ಧ್ಯಾನವ ಮಾಡ್ಬೆ ದಯ ತೋರ ಹರಿ ಧ್ಯಾನವ ಮಾಡ್ಬೆ ದಯ ತೋರ ಹರಿ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ ಕೇಶವನಿನ್ನಯ ನಾಮಾಮೃತವು ಕೇಶವನಿನ್ನಯ ನಾಮಾಮೃತವು ನೆನೆಯುತ್ತ ಉಣಿದಿದೆ ಈ ನನ್ನ ಜೀವ ನೆನೆಯುತ್ತ ಕುಣಿದಿದೆ ಈ ನನ್ನ ಜೀವ ಎಲ್ಲಿಗ ಕರುಣಿಸಿ ಕಾಯುವೆ ತಂದೆ ಎಲ್ಲಿಗ ಕರುಣಿಸಿ ಕಾಯುವೆ ತಂದೆ ನಿನಗಾಗಿ ಹಿಂದು ಓಡೋಡಿ ಬಂದೆ ನಿನಗಾಗಿ ಹಿಂದು ಓಡೋಡಿ ಬಂದೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ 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 ಸಾತ್ಯಕಿ ಎಲ್ಲಿ ನನ್ನ ಪ್ರಾಣಸಕನು ಇನ್ನೆಲ್ಲಿಯ ನಿನ್ನ ಪ್ರಾಣಸಕ ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು. ಹೇಗೆ ಏನಾಯಿತು ಸಾತ್ಯಕಿ? ನನಗಳನ್ನು ಹೇಳುವ ಬಾಯಿಲ್ಲ, ನೀನೇ ಅಲ್ಲಿ ನೋಡು. ಓಹೋ, ದುರ್ಯೋಧನ ನನಗಿಂತ ಮೊದಲೇ ದೋರಕಿಯಲ್ಲಿ. ಅರ್ಜುನ, ನಿಮ್ಮ ಆಲಸ್ಯ ಪ್ರವೃತ್ತಿಯ ಪರವಾಗಿ ದುರ್ಯೋಧನ ಇಂದು ಶ್ರೀಕೃಷ್ಣನ ಸಹಾಯವನ್ನು ಪಡೆಯುವನು. ಇದೆಂತಹ ವಿಡಂಬನೆ ಪಾರ್ಥ? ಇದು ವಿಡಂಬನೆಯಲ್ಲ ಸಾತ್ಯಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುವುದಾದರೆ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಅವರ ಮೇಲೆ ಬಿದ್ದರೆ ಅದು ಆನಂದದ ವಿಷಯ. ಯುಧಿಷ್ಠಿರನು ತನ್ನ 4 ಸಹೋದರು ಮತ್ತು ಪಾಂಚಾಲಿಯ ಸಂಗಡವು ಮತ್ತೊಂದು ಸಾರಿ ಚಿರದಿನದ ಸಲುವಾಗಿ ವನವಾಸಕ್ಕೆ ತೆರಳುವೆವು. ಅರ್ಜುನ, ಶ್ರೀಕೃಷ್ಣನ ಆಶೀರ್ವಾದವು ಸದಾ ನಿಮ್ಮ ಮೇಲಿರಲಿ. ನಾನಿನ್ನು ಹೊರಡುವೆನು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂಬ ಸುದ್ದಿ ತಿಳಿದ ಮೇಲೆಯೇ ನಾನು ಹೊರಟಿದ್ದು. ಆದರೆ
ನನ್ನ ಸುದೈವ ಬಲದಿಂದ ನಾನೇ ಮೊದಲು ಬಂದೆನು. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೂ ಹೋದರೇನು, ಅವರವರ ಭಾವಾನುರೂಪವಾದ ಫಲವು ದೊರಕುವುದು. ನಿನ್ನಿಚ್ಛೆಯನ್ನು ಕಟ್ಟಿಕೊಂಡು ನನಗೇನಾಗುವುದು? ನಿನಗಿಷ್ಟವಿದ್ದ ಸ್ಥಳದಲ್ಲಿ ಕುಳಿತುಕೋ. ನಾನು ಬಂದಿದ್ದು ದ್ವಾರಕಿಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪಾದದಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ನಿನಗಿಷ್ಟವಿದ್ದ ಸ್ಥಳದಲ್ಲಿ ಕುಳಿತುಕೋ. ಆದರೆ ಕೃಷ್ಣನು ಈ ಬಾರಿ ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಒಂದು ವೇಳೆ ಸಿಕ್ಕಿ ಬಿದ್ದರೂ ಸಂತೋಷವೇ. ಕುರು ಪಾಂಡವರದ ಮನೆಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತ ಹರಿಯುವನೆಂಬುದನ್ನು ನಾನು ಮರೆತಿಲ್ಲ. ಹೇ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬೆಳಕಿನ ಕಡೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. 7 ಚಕ್ರಪಾಣಿ 3 ಲೋಕದ ಮಂಗಳವು ನಿನ್ನಲ್ಲಿ ಸೇರಿದೆ. ಯಾಕೆ ಶ್ರೀ ವಾಸುದೇವಂ ಭಕ್ತಜನ ಪರಿಪಾಲನ ಜಾಗರಿತನ ನಮೋ ಕೇಶವ. ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸಿ ಸಿಂಧುಶಯನ ನಿನ್ನ ಮಂದಾಸವ ವೀರೋ ಮುರಹರಿ. ಸಿಂಧುಶಯನ ನಿನ್ನ ಮಂದಹಾಸವ ವೀರೋ ಮುರಹರಿ. ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸಿ ಶೌರಿ ಅರಿ ಸರ್ವದ ಮುದ ತೋರಿ ಭಕ್ತನ ಮರೆಯಾಲಿಸಿ. ಶೌರಿ ಅರಿ ಸರ್ವದ ಮುದ ತೋರಿ ಭಕ್ತನ ಮರೆಯಾಲಿಸಿ. ಮೌನವ ತೊರೆದು ಮಾನವ ಜೀವರ ತೊರೆದು ಮಾನವ ಜೀವರ ಹಿತವನ್ನು ಬಯಸಿ ಪೊರೆಯೋ ಶ್ರೀಹರಿ. ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸಿ ನಿನ್ನ ಅಂಧಕಾರ ಹರಿಸಿ ಅಂಧಕಾರ ಹರಿಸಿ.
ಧನಂಜಯ, ಸೌಖ್ಯವೇ? ಬಂದ ಸಮಾಚಾರವೇನು? ಚರಣದಡಿಯಲ್ಲಿ ಏಕೆ ಕುಳಿತುಕೊಂಡೆ? ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ? ಪರಮಾತ್ಮ, ನಿನ್ನ ಚರಣ ಸಾನ್ನಿಧ್ಯವೇ ನನಗೆ ಪವಿತ್ರ ಸ್ಥಾನ, ಅದುವೇ ನನಗೆ ಮಹಾಪ್ರಸಾದ. ಯದುಪತಿ! ಓ ಭಾವ ಕೌರವೇಶ್ವರ, ಯಾವಾಗ ಬಂದೆ? ಸೌಖ್ಯವೇ? ಸಮಾಚಾರವೇನು? ಬಂದವನು ನೀನಾದರೂ ಎಚ್ಚರಿಸಬಾರದಿತ್ತೆ? ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿದ್ರಾವೇಶಧಾರಿಯನ್ನು ಎಚ್ಚರಿಸಲಾಗುವುದೇ ಕೃಷ್ಣ? ನಾನು ಬಂದು ಬಹಳ ಹೊತ್ತಾದರೂ ಜಾಗೃತನಾಗದೇ ಇದ್ದು ನಿನ್ನ ಪ್ರಿಯ ಮಿತ್ರನಾದ ಪಾರ್ಥನ ಬಂದೊಡನೆ ಜಾಗೃತನಾದೆಯಲ್ಲ. ಬಹಳ ಚೆನ್ನಾಗಿದೆ ಏ ನಿನ್ನ ಕಪಟ ನಾಟಕ. ಹಾಗೇನು ಇಲ್ಲ ಭಾವ. ಅದಿರಲಿ, ನೀವಿಬ್ಬರು ಏಕಕಾಲದಲ್ಲಿ ಏತಕ್ಕಾಗಿ ಬಂದಿರಿ? ಕೃಷ್ಣ, ದುರ್ಯೋಧನ, ಭೋಗರವ ಕಾಡ್ಗಿಚ್ಚಿನಂತೆ ಕುರು ಪಾಂಡವರ ಸಂಗ್ರಾಮವು ಸನ್ನಿಹಿತವಾಗುತ್ತಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ನಾನಿಲ್ಲಿಗೆ ಬಂದೆನು. ದುರ್ಯೋಧನ, ಈ ಯುದ್ಧದ ವಿಚಾರವಾಗಿ ನಿನಗೊಂದು ಸಲಹೆ ಇರುವುದು. ಏನು ಸಲಹೆ? ಬಲ್ಲೆಯಾ? ಬಲ್ಲೆಯಾ ಇಹಲೋಕ ರಾಜರಾಳಿದ ಮರ್ಮ? ಬಲ್ಲೆಯಾ ಇಹಲೋಕ ರಾಜರಾಳಿದ ಮರ್ಮ? ಕೃಷ್ಣ, ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಲ್ಲದ ಮಾನವಾಸೇಕೋ ನಿರಾಸೆ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಸಂತಾಪ ದುರಿತ ಬೇಡವೋ ಈ ಹಠ ಸಮರ ಸಾಹಸ ಅನುಚಿತ? ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಸಂತಾಪ ದುರಿತ ಬೇಡವೋ ಈ ಹಠ ಸಮರ ಸಾಹಸ ಅನುಚಿತ? ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಭಾವ, ಕೃಷ್ಣ, ಅರ್ಜುನ, ಸದೆಯ ರಚನೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ, ಸದೆಯರೊಡನೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ ಬಂದು ಬಳಗರ ಕದಿಂದ ಬಂದು ಬಳಗರ ಕದಿಂದ ಮರಣವೋ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಮರಣವೋ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಲಾಭ ಯಾರಿಗೋ? ಭಾವ ದುರ್ಯೋಧನ, ಕೃಷ್ಣ, ಈ ಧರಣಿನರಿ ಯಾರಲ್ಲಾದರೂ ಸ್ಥಿರವಾಗಿ ನೆಲೆಸಿರುವಳೆ?
ಯಾರಲ್ಲಾದರೂ ಸಮಾಗಮನ ಬಯಸುವೆ ನನ್ನ ಮಾತನ್ನು ಕೇಳಿ. ಅನ್ನ ತಮ್ಮಿಂದರಾದ ನೀವುಗಳು ನೆಲದಾಸೆಗಾಗಿ ಪರಸ್ಪರ ಹೊಡೆದಾಡಿಕೊಳ್ಳುವುದು ಬೇಡ. ಯದುಪತಿ, ರಾಜನೀತಿ ಧರ್ಮಶಾಸ್ತ್ರದ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಜ್ಞಾನ ನನಗಿದೆ. ನಿನ್ನ ಉಪದೇಶವನ್ನು ನಿಲ್ಲಿಸಿ ನನ್ನ ಬೇಡಿಕೆಯನ್ನು ಈಡೇರಿಸು. ಅರ್ಜುನ, ನೀನು ಕೂಡ ಯಾವ್ದಾರ ಸಹಾಯವನ್ನು ಅಪೇಕ್ಷಿಸಿ ಬಂದೆ ಅಂತ ತೋರುವುದು? ಹೌದು ಜನಾರ್ದನ, ನಿನ್ನ ಕೃಪಾ ದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದುದರಿಂದ ನೀನು ನಮಗೆ ಸಹಾಯ ಮಾಡಲೇಬೇಕು. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಕೃಷ್ಣ, ಸುಯೋಧನ, ನೀನು ನಮ್ಮಿಬ್ಬರಿಗೂ ಸಮಾನ ಬಂಧು. ಮೊದಲು ಇಲ್ಲಿಗೆ ಯಾರು ಬಂದರು ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ಮೊದಲು ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ರಕ್ಷಿಸಿದಂತಾಗುವುದು. ಸುಯೋಧನ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ತೆ ಆದರೆ ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಕೃಷ್ಣ, ಆದ್ದರಿಂದ ನಿಮ್ಮಿಬ್ಬರಿಗೂ ಸಹಾಯವನ್ನು ಮಾಡುವೆನು. ಈಗ ಕೇಳಿ. ಅರ್ಜುನನು ನಿನಗಿಂತ ಚಿಕ್ಕವನು. ತನಗೆ ಬೇಕಾದುದನ್ನು ಮೊದಲು ಕೇಳುವ ಅಧಿಕಾರ ಆತನಿಗಿದೆ. ಈಗ ಕೇಳಿ. ಅಪ್ರತಿಮ ವೀರಭಟರಿಂದ ಕೂಡಿದ ಅಕ್ಷೋಣಿ ಯಾದವ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನೂ ಆದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಅರ್ಜುನ? ಎದುಕಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ಯುದ್ಧ ವಿಮುಖನು, ನಿರಾಯುಧನು, ನಿರಸ್ತ್ರನೂ ಆದ ಈತನನ್ನು ಕಟ್ಟಿಕೊಂಡು ನನಗೇನು ಪ್ರಯೋಜನ? ಕೃಷ್ಣ, ಸುಯೋಧನ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಯಾದವ ಅಕ್ಷೋಣಿ ಸೈನ್ಯವೇ ನಮ್ಮ ಪಕ್ಷವನ್ನು ವಹಿಸಲಿ. ಬಲೆ ಬಲೆ ಭಾವ, ನಿನ್ನ ಸಾಹಸಕ್ಕೆ ತಕ್ಕದನ್ನೇ ಆರಿಸಿಕೊಂಡೆ. ಅಲ್ಲವೇ ಮತ್ತೆ? ನಡೆ, ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಕರ್ತವ್ಯ. ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ನೋಡ್ಬೇಡ ಕೃಷ್ಣ. ಭಲೆ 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 ಕಪಟ ನಾಟಕ ಸೂತ್ರಧಾರಿ, ಭಕ್ತರನ್ನೆಚ್ಚರಿಸುವ ನಿನ್ನ ಕಣ್ಸನ್ನೆಯ ಚತುರತೆ ನಾನರಿಯದವನೆಂದು ಭಾವಿಸಿದೆಯಾ ಕಪಟಿ? ಬಳಿರೇ ಏನಿದು ಕಣ್ಸನ್ನೆಯೋ ಕಪಟ ಮೋಸ. ಕೃಷ್ಣ, ಬಳಿರೇ ಏನಿದು ಕಣ್ಸನ್ನೆಯೋ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಶತ್ರುದಾಹ ಪ್ರಚಂಡ, ರಕ್ತ ಕೋಡಿಯಾರಿಸಿ ಮೃತ್ಯು ತಾಂಡವ ಪ್ರಳಯ ಸಿಂಹನಾದ. ಧರಣಿ ಸಾಹಸ ಚತುರ ಕೌರವೇಶ್ವರ, ರಾಜಧರ್ಮ ಕಳಂಕ ಸಹಿಸಲಾರ. ರಣದ ಆಯುಧವನ್ನು ಧರಿಸದಿರೇ ರಣದ ಆಯುಧವನ್ನು ಧರಿಸದಿರೇ ಪಾಂಡವರದೆಂತ ಪಾಲಿಪೆಯೋ. ನೋಡುವೆನು ನಿನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ,
ಸುಯೋಧನ. ನೀನು ಬಹು ಕಪಟಿ, ಬಹು ಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಹು ಮಮತೆ. ಅದರಲ್ಲಿಯೂ ಈ ಪಾರ್ಥನು ನಿನ್ನ ಪ್ರಾಣ ಸಖನು. ಹೇಗಿರುವಾಗ ನಾವು ನಿಮ್ಮಲ್ಲಿ ಬೆರೆಯಲು ಬಂದರೆ ಸಾಧ್ಯವೇ ಕೃಷ್ಣ? ಈಗ ನಾವೇ ಬೇರೆಯಾದೆವು, ಆದರೂ ಬಾಧಕವಿಲ್ಲ. ಯುದ್ಧದಲ್ಲಿ ಯಾರೊಡನೆಯೂ ಆಯುಧಗಳನ್ನು ಹಿಡಿದು ಹೋರಾಡುವುದಿಲ್ಲವೆಂದು ವಚನವಿತ್ತಿರುವೆ. ವಚನ ಭ್ರಷ್ಟನಾದಿಯೇ ಎಚ್ಚರ. ಇಲ್ಲ ಭಾವ, ಈ ಯುದ್ಧದ ವಿಚಾರವಾಗಿ ನಿನ್ನ ವಿಚಾರದಲ್ಲಿ ಯಾವಾಗಲೂ ಎಚ್ಚರಿಕೆಯಿಂದಲೇ ಇರುವೆನು. ಒಳ ಸಂಚು ಫಲಿಸಿತೆಂದು ಹಿಗ್ಗಬೇಡವೋ ಮಾಧವ. ಮುಂದೆ ಸಂಧಿಸೋಣ ಸಮರಾಂಗಣದಲ್ಲಿ. ಆಗ ತೋರುವೆಯಂತೆ ನಿನ್ನ ಭಕ್ತರ 7 ಅಕ್ಷಯಣಿ ಸೈನ್ಯದ ಬಲವನ್ನ. ಅದು ಮುಂದೆ ತಾನೇ ತಿಳಿಯುವುದು ದುರ್ಯೋಧನ. ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯವರ್ತ ಯೋಗಿ ಶ್ರೇಷ್ಠ ನನ್ನ ಪ್ರಾಣಸಖ ಬಂಧುವಾದ ಭಗವಾನ್ ವಾಸುದೇವನು ನಮ್ಮ ಪಕ್ಷ ವಹಿಸಿದನು. ನನ್ನ ದ್ವಾರಕ ಯಾತ್ರೆಯು ಸಾರ್ಥಕವಾಯಿತು. ಎಂಥ ಅಕಾರ್ಯವನ್ನು ಮಾಡಿದೆ. ಸ್ವಾಸ್ಥ್ಯದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ. ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು. ಯುದ್ಧದಲ್ಲಿ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ನನಗೊಂದು ಗತಿ ತೋರಿಸು. ಪಥಭ್ರಷ್ಟರಿಗೆ ಮಾರ್ಗದರ್ಶಕನಾದ ನೀನು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲು. ಆಗ ಶತ್ರುಗಳು ನೋಡುವುದು, ಜಗತ್ತು ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡ ನಲಿಯುವುದನ್ನು, ನಿಯತಿ ಮಾನವ ಜೀವನದ ವಿಶ್ರಾಂತಿಯನ್ನು, ನಿಯತಿಯ ವಕ್ಷದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ ಪೊಂದುವೆನ ಜಯವ ಭಯವಿಲ್ಲದೆ ಜಗದಿ. ಪೊಂದುವೆ ಜನ ಜಯ ಭಯವಿಲ್ಲದೆ ಜಗದಿ. ಮುರಹರಿ ನಿನ್ನಯ ಒಲುಮೆಯ ಬಲದಿ. ಮುರಹರಿ ನಿನ್ನಯ ಒಲುಮೆಯ ಬಲದಿ. ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ. ಕಾತುರವೇ ತಕೋ ವಿಜಯ ವಿಜಯ, ಕಾತುರವೇ ತಕೋ ವಿಜಯ. ಕರದೊಳು ಗಾಂಡೀವ ಹಿಡಿದಿದೆಯೋ ದೃಢದೆ. ಕರದೊಳು ಗಾಂಡೀವ ಹಿಡಿದಿದೆಯೋ ದೃಢದೆ. ಎದೆಗೆಡದಿರು ಜೋಕೆ ಕಡುದೀರ ನೀ ನೆನೆಸಿ. ಎದೆಗೆಡದಿರು ಜೋಕೆ ಕಡುದೀರ ನೀ ನೆನೆಸಿ. ಕಾತುರವೇ ತಕೋ ವಿಜಯ ವಿಜಯ, ಕಾತುರವೇ ತಕೋ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ ಮಾಧವ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ಸಾಧ ನಿನ್ನದು ಸಾಧಿಸುವವ ನಾನು. ಸಾಧ ನಿನ್ನದು ಸಾಧಿಸುವವನು ನೀನು. ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ. ಪಾರ್ಥ ನಿನ್ನಯ ಹಿತವ
ಸತತವೂ ನಾ ಬಯಸಿ ಪಾರ್ಥ ನಿನ್ನಯ ಹಿತವ ಸತತವೂ ನಾ ಬಯಸಿ ಅನವರತವು ನಿನ್ನ ಬಿಡದಲ್ಲೇ ಪೊರೆವೆ ಅನವರತವು ನಿನ್ನ ಬಿಡದಲ್ಲೇ ಪೊರೆವೆ ಮನದನು ಮಾನವ ವಿಜಯ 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 ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಸ ನಿನ್ನದು ಭಯವೇತಕ್ಕೆ ನಿನಗೆ ಸಾಧಿಸು ಕಾರ್ಯವ ಭಯವೇದಕ್ಕೆ ನಿನಗೆ ಸಾಧಿಸು ಕಾರ್ಯವ ಭಯವೇದಕ್ಕೆ ನಿನಗೆ ಕಾತುರವೇತಕೋ ವಿಜಯ ವಿಜಯ ಕಾತುರವೇತಕೋ ವಿಜಯ ಕರದೊಳು ಗಾಂಡೀವ ಪಿಡಿದಿದೆಯೋ ದೃಢತೆ ಕರದೊಳು ಗಾಂಡೀವ ಪಿಡಿದಿದೆಯೋ ದೃಢತೆ ಎದೆಗೆಡದಿರು ಜೋಕೆ ಕಡುದೀರ ನೀ ನೆನೆಸಿ ಮಾತಾ ಎದೆಗೆಡದಿರು ಜೋಕೆ ಕಡುದೀರ ನೀ ನೆನೆಸಿ ಕಾತುರವೇ ತಕ್ಕೋ ವಿಜಯ ವಿಜಯ ಕಾತುರವೇ ತಕ್ಕೋ ವಿಜಯ ಕೃಷ್ಣ ವಿಜಯ ಮಾಧವ ವಿಜಯ ಪರಮಾತ್ಮ ಈ ನನಗಿನ್ನು ಅನುಮತಿಯನ್ನು ಕೊಡು, ಪುನಃ ಬಂದು ನೋಡುವೆ. ಅರ್ಜುನ, ನಿನ್ನ ಇಚ್ಛೆಯಂತೆ ಆಗಲಿ. ನಿನ್ನ ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಭಕ್ತರ ಇಚ್ಛೆ ನಡೆಯುವುದೇ ನನ್ನ ಕರ್ತವ್ಯ. ಅರ್ಜುನ, ಇಲ್ಲಿ ನಡೆದ ಶುಭಾಚಾರವನ್ನು ಧರ್ಮಾದಿಗಳಿಗೆ ತಿಳಿಸು. ಪುನಃ ಬಂದು ನೋಡುವೆ ಪರಮಾತ್ಮ. ಆಗಲಿ ಪರಮಾತ್ಮ, ಪುನಃ ಬಂದು ನೋಡುವೆ. ಈಗ ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಕೃಷ್ಣನು ನನ್ನ ಪಕ್ಷವನ್ನು ವಹಿಸದೇ ಇದ್ದರು ಮದ್ದಾನೆಯ ಬಲವುಳ್ಳ ಬಲರಾಮನ ಸಹಿತ ಅಕ್ಷೋಹಿಣಿ ಸೈನ್ಯ ಈಗ ನನ್ನ ವಶ. ಎಲ್ಲವೋ ದ್ವಿತೀಯ ಪಾಂಡವ, ಗೋರ್ಗರದ ಮುಕ್ಕಿ ಬರ್ತಿರುವ ಭೀಕರ ಸಮರದಲ್ಲಿ ನಿನ್ನ ಒಳಗನ್ನು ಸೇರಲು ನನ್ನ ಒಕ್ಕಿನ ಬಾವುಗಳು ಏಕೆ ಕುಣಿಯುತ್ತಿರುವವ. ಅಖಂಡ ಭೂಮಂಡಲ ಈಗ ನನ್ನ ವಶ. ವಜ್ರ ವೈಡೂರ್ಯಗಳಿಂದ ಕಂಗೊಳಿಸುತ್ತಿರುವ ಮಣಿಮುಕುಟ
ಸದಾ ನನ್ನ ಮಸ್ತಕದಲ್ಲೇ ರಾರಾಜಿಸುತ್ತಿರಬೇಕು. ಇದಕ್ಕೆ ಅಡ್ಡಿ ಬಂದ ಪಾಂಡವರನ್ನ ನಾಶ ಮಾಡದಿದ್ದರೆ ನಾನು ಹಸ್ತಿನಾವತಿಯ ರತ್ನ ಸಿಂಹಾಸನೀಶ್ವರನಾಗದಿದ್ದರೆ ಆ ಬಂಡ ಭೀಮನ ಭಾರಿ ಹೃದಯವನ್ನು ಮೆಟ್ಟಿ ನಾನಿಲ್ಲದಿದ್ದರೆ ನಾನು ಚಕ್ರೇಶ್ವರ ಸಾರ್ವಭೌಮನೇ ಅಲ್ಲ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಸ್ವಂತ ಮಾಡಿ ಬಿಡುವ ಈಗ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಸ್ವಂತ ಮಾಡಿ ಬಿಡುವ ಈಗ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈನ್ಯವಾದಿ ಸಮರ ವೀರರು. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈನ್ಯವಾದಿ ಸಮರ ವೀರರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಆ ಭೀಮನನ್ನು ಕೊಂದು ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರಾಸಿ ಬಿಡುವ ನಿನ್ನ ಕಣ್ಣನು. ಆ ಭೀಮನನ್ನು ಕೊಂದು ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರಾಸಿ ಬಿಡುವ ವೀರ ಕಣ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಕುರುಕ್ಷೇತ್ರ. ಇನ್ನು ಈ ಭರತ ಖಂಡದಲ್ಲಿ ಈ ಕುರುಚಕ್ರೇಶ್ವರನ ಪ್ರಜಾಪತಿಗೆ ಆರಾಟ, ರಣರಂಗದಲ್ಲಿ ಸಿಕ್ಕಿದ ಆ ಹೇಡಿ ಪಾಂಡವರ ಆರ್ತ ಧ್ವನಿಯ ಚೀರಾಟ.